ಚುಮ್ ಮಾಯ ಆಹಾ ಪ್ರಾಯ ಬಂದರೆ ಏನಿದು ಮಾಯ ಓಹೋ ಕುಂತಲ್ಲೇ ಕೂರಂಗಿಲ್ಲ ನಿಂತಲ್ಲೇ ನಿಲ್ಲಂಗಿಲ್ಲ ಏನೇನೋ ಆಗ್ತೈತಲ್ಲ ಹೇಳೋಕೆ ಮಾತೇ ಇಲ್ಲ ಜುಮ್ ಮಾಯ ಜುಮ್ ಮಾಯ ಓಹೋ ಪ್ರಾಯ ಬಂದರೆ ಏನಿದು ಮಾಯ ಹೇ ಪರಿಚಯ ಬೆಳಿಗ್ಗೆ ಇವಜ್ಜಿ ಬೇರೆ ಎದುರಿಗೆ ಬಂದದಳೆ ಏನು ತಲೆ ತಿಂತಾಳೆ ಏನೋ ಇವತ್ತು ನನ್ನ ಕತೆ ಮುಗೀತು ಕಣಪ್ಪ. ದೇವ್ರೇ ಎಲ್ಲಿದೆಯಪ್ಪ, ಕಾಪಾಡಪ್ಪ ನನ್ನ. ಇವನು ನಮ್ಮ ಕಂಪ್ನಿ ಮಗ ಸುರೇಶ್ ಅಲ್ಲ, ಮಾತಾಡಿಸ್ತಾನೆ ಇಲ್ಲಲ್ಲ, ಹಂಗೆ ಹೋಗ್ತದಾನೆ. ಸುರೇಶ, ಏನಪ್ಪ ನಿಮ್ಗೇನು ಮಾಡೋ ಕೆಲಸ ಏನೇ ಆಯ್ತಾ ಇಲ್ವಾ? ಊರಾಗಿನ ಸಣ್ಣ ಸಣ್ಣ ಐಟಲ್ಗೆಲ್ಲ ಮದುವೆಗೆ ಎರಡೆರಡು ಕೂಸಿನ ತಂದೆ ಆಗಿದ್ದಾರೆ. ನೀನು ಅದು ಯಾವಾಗ ಮದುವೆ ಆಗ್ಬೇಕಂತ ಇದೆಯೋ ಸುರೇಶ? ನನಗೇನಂತ ವಯಸ್ಸಾಗತ್ತಂತ ಹೇಳ್ತೀಯ ಅಜ್ಜಿ ನೀನು? ನನಗಿನ್ನು 28 ದಾಟಿ 29 ನಡೀತೈತೆ ನೋಡು. ಈಗಲೇ ಮದುವೆ ಆದರೆ ಏನಾಯ್ತಜ್ಜಿ? ನಾನು ಇನ್ನೂ ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲಸ ತಗೋಬೇಕು, ಒಳ್ಳೆ ನಮ್ಮ ಅಪ್ಪ ನಮ್ಮಮ್ಮಗೆ ಹೆಸರು ತರಬೇಕಂತ ಇದ್ದೀನಿ. ನನ್ನ ಕಾಲ ಮೇಲೆ ನಿಂತ್ಕೊಂಬವರೆಗೂ ನಾನು ಇನ್ನೂ ಮದುವೆ ಆಗಲ್ಲ ನೋಡಜ್ಜಿ. ನೀನೇನಾರ ಹೇಳೋ. ಸುರೇಶ, ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಳ್ಳೋಷ್ಟೊಟ್ಟಿಗೆ ಅದೇ ನಿಲ್ದಂಗೆ ಆದ್ರೆ ನೀನು ಮುಂದೆ ಹಂಗಪ್ಪ ಮಾಡ್ತೀಯ? ಮುದುಕಿ, ಅದು ಹಂಗಲ್ಲ. ನಾನು ಯಾವುದೋ ಒಂದು ಅರ್ಥದಾಗ ಹೇಳಿದ್ರೆ ನೀನು ಯಾವುದೋ ಒಂದು ಅರ್ಥದಾಗ ಹೇಳ್ತಾ ಇದೀಯ. ಅಯ್ಯೋ ನಿನ್ನ ಮನೆ ಕಾಯೋಗ ನಿಂದೊಳ್ಳೆ ಸವಾಸ ಆತಲ್ಲ ಜೇ. ಸರಿ ಬಿಡಪ್ಪ, ಆಯಿತು. ನೀನು ಮದುವೆ ಯಾವಾಗ ಆಗ್ತೀಯ ಹೇಳು. ನಮಗೆಲ್ಲ ಮದುವೆ ಊಟ ಯಾವಾಗ ಮಾಡಿಸ್ತೀಯ? ನಮಗೆ ಲಾಡು ಖಾರ ತಿಂದು ಭಾಳ ದಿನ ಆಗೈತೆ ನೋಡಪ್ಪ. ಅಲ್ಲ ಕಣಜ್ಜಿ, ನಿನಗೆ ಲಾಡು ಖಾರ ತಿಮ್ಮಂಗಾದ್ರೆ ನಾನು ಮದುವೆ ಹಾಕಾಗತ್ತಾ? ಅಲ್ಲಿ ಬೇಕಾದ್ರೆ ಹೇಳಜ್ಜಿ, ಅಲ್ಲಿ ಹೋಗಿ ಬೇಕಾದ್ರೆ ಒಂದು ಸ್ವಲ್ಪ ಅಂಗಡಿಯಾಗ ತಗೊಂಬಂದು ಕೊಡ್ತೀನಿ, ತಿನ್ನಜ್ಜಿ. ನನ್ನ ಬಿಟ್ಬಿಡಜ್ಜಿ, ನಾನು ಹೋಗ್ತೀನಿ. ಹಸಿವೆಲ್ಲ ತೀರಿದ್ಮೇಲೆ ಅನ್ನ ಏತಕ್ಕೆ, ವಯಸ್ಸೆಲ್ಲ ಆದಮೇಲೆ ಮದುವೆ ಏತಕ್ಕೆ ಅಂತ ನಮ್ಮ ದೊಡ್ಡವ್ರು ಹೇಳಿದ್ದಾರೆ. ಅದೆಲ್ಲ ನಿನ್ಗೀಗ ಅರ್ಥ ಆಗಲ್ಲ ಬಿಡು, ಮುಂದೆ ಗೊತ್ತಾಗತ್ತೆ. ನನಗೇನಂತ ವಯಸ್ಸಾಗತ್ತಂತ ಹೇಳ್ತೀಯ ಅಜ್ಜಿ? ನೀನೊಳ್ಳೆ ಅಲ್ಕಣ ಸುರೇಶ, ಈಗಿನ ಕಾಲಿಗೆ ಹೆಣ್ಣು ಸಿಗೋದೇ ಕಷ್ಟ. ಅಂಥದ್ರಲ್ಲಿ ನೀನು ವಯಸ್ಸಾದ್ಮೇಲೆ ನಿನಗೆ ಹೆಣ್ಣಾರ ಕೊಡ್ತಾರೆ ಹೇಳು? ಅಲ್ಕಣಜಿ, ಅಡವಿಯಲ್ಲಿ ಎಲೆಗಳಿಗೆ ಬರೋಣ, ಊರಲ್ಲಿ ಹುಡುಗಿರು ಬರೋಣ ಹೇಳು. ನನಗೆ ಯಾರಾದರೂ ಸಿಗ್ತಾರೆ ಬಿಡು. ಯಾರಿಲ್ಲ ಅಂದ್ರೆ ಏನಾಯ್ತೆ? ನೀನೇ ಇದೆಯಲ್ಲ, ನಿನ್ನೆ ಹಾಕ್ತು, ಸುಮ್ಮನಿರು. ಅಯ್ಯೋ ಸೋನಿ, ಸುಮ್ಮನೆ ಇರಲಾರ್ದಳು ಇರುವೆ ಬಿಟ್ಕೊಂಡ್ಲು ಅಂತಾರಲ್ಲ, ಹಂಗಾಯ್ತು ನನ್ನ ಕತ್ತೆ. ಅಯ್ಯೋ ಬರ್ತೀನಿ ಕಣಪ್ಪ, ನಿನಗೊಂದು ದೊಡ್ಡ ನಮಸ್ಕಾರ. ಅಲ್ಕಣಜಿ, ಇದೆಲ್ಲ ಬೇಕಾಗಿತ್ತು ನಿನಗೆ. ಅಲ್ಲಿ ಹೋಗ್ತಂತೀಯಲ್ಲ, ಇರೋ ಹೋಗುವಂತೀರಜ್ಜಿ, ಹೋಗ್ತೀಯಾ? ಹಾಂ, ಹೋಗು. ನಾನು ಹೋಗಿ ಇವನು ಮಾತಾಡ್ಸಿದ್ ನೋಡು. ಸುಮ್ಮನೆ ಇದ್ದಿದ್ರೆ ಕಾಟ ಇರ್ತಿದ್ದಿಲ್ಲ.